We understand your anger. You want bulldozers to run and encounters to take place. And I am with you on that. When an elected representative, somebody who holds a high office like yourself, you're the National General Secretary of a national party, when you make such statements, what happens to due process and law and order? ಎನ್ಕೌಂಟ್ರು ಹ್ಯಾಬಿಟ್ ಅಲ್ಲ, ಆಗಬಾರ್ದು. ಆದರೆ ಕೆಲವು ಸರಿ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ಗೆ ಮೆಸೇಜ್ ಕೊಡೋದಕ್ಕೆ ಕ್ರಿಮಿನಲ್ಸ್ಗೆ ಡೈರೆಕ್ಟ್ ಆ್ಯಕ್ಷನ್ನು ಕೂಡ ಮಾಡಬೇಕಾಗುತ್ತೆ ಕೆಲವೊಮ್ಮೆ. ಏಕೆಂದರೆ ನಮ್ಮ ಲೀಗಲ್ ಪ್ರೋಸೆಸ್ನಲ್ಲಿ ಯಾರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂದರೆ ಇಟ್ ವಿಲ್ ಟೇಕ್ ಎ ಟೈಮ್, ಅಂದರೆ ಅದು ಡಿಕೇಟ್ಸ್ ಲೆಕ್ಕ ಟೈಮ್ ತೊಗೊಳುತ್ತೆ. ಇಮಿಡಿಯೇಟ್ ಕೆಲವು ಮೆಸೇಜ್ ಕೊಡಬೇಕು ಅಂತ ಬಯಸ್ತಾರೆ. UP ಆ ರೀತಿಯ ಮೆಸೇಜ್ ಕೊಟ್ಟಿದೆ, ಹಾಗಾಗಿ ಅದು UP ಮಾಡೆಲ್ ಅಂತ ಆಗಿದೆ. ಯಾರಿಗೆ ಮೆಸೇಜ್ ಕೊಟ್ಟಿದೆ? ಯಾರು ಹೆಬಿಚುಯಲ್ ಕ್ರಿಮಿನಲ್ಸ್ ಇರ್ತಾರೆ ಅವ್ರ ಮೇಲೆ ಬುಲ್ಡೋಜರ್ ಹೋಗಿದೆ. ಹೆಬಿಚುಯಲ್ ಕ್ರಿಮಿನಲ್ಸು ಅವರು ಎಗನೆಸ್ಟು ಎನ್ಕೌಂಟರ್ ಆಗಿದೆ. ಇದನ್ನು ಸೊಸೈಟಿ ಅವ್ರು ವೆಲ್ಕಮ್ ಮಾಡಿದ್ದಾರೆ, ಅವ್ರು ರಿಸೀವ್ ಮಾಡಿದ್ದಾರೆ, ಸೊಸೈಟಿ ಸ್ವಾಗತ ಮಾಡಿದೆ. ಹಾಗಾಗಿ ಕೆಲವು ಸರಿ ನಾವು ಹಂಗೆ ಮಾಡಬೇಕಾಗತ್ತೆ. ಹಾಗಂತ ಕಾನೂನು ಎಲ್ಲ ಕೈಗೆತ್ಕೊಳ್ಳೋದು ಅಂತ ಅಲ್ಲ. ನಾಗರಿಕರ ಜೊತೆ ವ್ಯವಹರಿಸಬೇಕಾದ್ರೆ ಒಂದು ರೀತಿ ಸರ್ಕಾರ ವ್ಯವಹರಿಸಬೇಕು, ಕ್ರಿಮಿನಲ್ಗಳ ಜೊತೆನಲ್ಲಿ ವ್ಯವಹರಿಸಬೇಕಾದ್ರೆ ಇನ್ನೊಂದು ರೀತಿ ವ್ಯವಹರಿಸಬೇಕು.